ವೆದರ್ ಚೇಂಜ್ ಆಗಿರೋದಕ್ಕೆ ಮಕ್ಕಳಿಗೆ ಶೀತ ಕೆಮ್ಮಾಗೋದು ಕಾಮನ್. ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಯಾವುದೇ ಥರ ಮೆಡಿಸಿನ್ ಹಾಕಿದ್ರು ಕೆಮ್ಮು ಕಮ್ಮಿ ಆಗಿಲ್ಲ ಅಂತ ಇರೋರು ಈ ಓಮ್ ರೆಮಿಡಿನ ಒಂದ್ಸತಿ ಟ್ರೈ ಮಾಡಿ. ಬೇಕಿರೋದು ಬರೀ 2 ಐಟಮು, ಜೇನುತುಪ್ಪ ಮತ್ತು ಬಜೆ. ಒಂದು ಕಲ್ಲು ಮೇಲೆ ಸ್ವಲ್ಪ ಜೇನುತುಪ್ಪ ಈ ಥರ ಹಾಕಿ ಬಜೆ ತಗೊಂಡು ಸರ್ಕ್ಯುಲರ್ ಮೋಷನಲ್ಲಿ ತಿರುಗಿಸ್ಬೇಕು. ಒಂದು 5 ಮಿನಿಟ್ಸ್ ತಿರುಗಿಸಿ, ಆವಾಗ ಒಂದು ಪೇಸ್ಟ್ ಥರ ಆಗುತ್ತೆ. ಅದನ್ನು ಮಕ್ಕಳಿಗೆ ತಿನ್ನಿಸ್ಬೇಕು. ಇಫ್ ಇಟ್ ಈಸ್ ಪಾಸಿಬಲ್ ಬೆಂಕಿಯಲ್ಲಿ 2 ನಿಮಿಷ ಬಜ್ಜಿನ ಸುಟ್ಟು ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಮಕ್ಳಿಗೆ ತಿನ್ನಿಸಿದ್ರೂ ಬೇಗ ಎಫೆಕ್ಟಿವ್ ಆಗಿರುತ್ತೆ. ಬಟ್ ನನ್ನ ಮಗಳು ಅದು ಕಪ್ಪಗಿರೋದು ನೋಡಿ ತಿಂತಿರಲಿಲ್ಲ, ಅದಕ್ಕೆ ನಾನು ಇಷ್ಟೇ ಮಾಡ್ತೀನಿ. ಈ ರೆಮಿಡಿನ ವೀಕ್ಲಿ ಒನ್ಸ್ ಆರ್ 15 ಡೇಸ್ ಒನ್ಸ್ ಈ ಥರ ಮಕ್ಳಿಗೆ ಮಾಡಿ ತಿನ್ಸಿದ್ರೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ನಿಮ್ಮನೇಲೂ ಚಿಕ್ಕ ಮಕ್ಕಳಿದ್ರೆ ಈ ಥರ ಟ್ರೈ ಮಾಡಿ ನೋಡಿ.